ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಿರುವಂಥ ಒಂದು ಮಾಹಿತಿ ಯಾವುದಪ್ಪ ಅಂತಂದರೆ, ಒಂದು ರೈತರಿಗೆ ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಿಮಗೆ ಯಾವ ಒಂದು ರೈತರು ಡೈರಿ ಫಾರ್ಮ್ ಹೌಸನ್ನು ಮಾಡಬೇಕಂತ ಇರ್ತಾರೋ ಅಂಥ ಒಂದು ರೈತರಿಗೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಸರ್ಕಾರ ಏನಿದೆ, ಡೈರಿ ಫಾರ್ಮ್ ಮಾಡುವಂಥ ಒಂದು ರೈತರಿಗೆ ಸರ್ಕಾರದ ಕಡೆಯಿಂದ 7 ಲಕ್ಷದವರೆಗೆ ಒಂದು ಲೋನನ್ನು ಕೊಡಬೇಕಂತ ಒಂದು ಸರ್ಕಾರ ನಿರ್ಧಾರ ಮಾಡಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ರೈತರು ಅಂದರೆ ಯಾವ ಒಂದು ರೈತರು ಡೈರಿ ಫಾರ್ಮ್ ಹೌಸನ್ನು ಮಾಡಬೇಕಂತ ಇರ್ತಾರೋ ಅಂಥ ಒಂದು ರೈತರಿಗೆ ಯಾವ ರೀತಿ 7 ಲಕ್ಷದವರೆಗೆ ಸಾಲ ಸಿಗುತ್ತೆ, ಮತ್ತು ಈ ಒಂದು ಯೋಜನೆ ಅಡಿಯಲ್ಲಿ ಎಷ್ಟು ಸಬ್ಸಿಡಿ ಅಮೌಂಟ್ ಸಿಗುತ್ತೆ, ಮತ್ತು ಈ ಒಂದು ಯೋಜನೆಗೆ ಒಂದು ಅಂದರೆ ಡೈರಿ ಫಾರ್ಮ್ ಹೌಸ್ಗೆ ಒಂದು ಸಾಲ ಪಡೆಯಲು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ, ಯಾವ್ಯಾವ ದಾಖಲಾತಿಗಳು ಬೇಕಾಗ್ತವೆ ಅನ್ನೋದನ್ನು ಸಂಪೂರ್ಣವಾದಂಥ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನೀವೇನಾದರೂ ಇಲ್ಲಿವರೆಗೆ ನನ್ನ ಒಂದು ಸೆಕೆಂಡ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಕೆಳಗಡೆ ಅದರ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಅಲ್ಲಿ ಹೋಗಿ ನನ್ನ ಒಂದು ಸೆಕೆಂಡ್ ಚಾನಲ್ನ ಸಬ್ಸ್ಕ್ರೈಬ್ ಆಗ್ಬೋದು. ಯಾಕಂದರೆ ಇದೇ ರೀತಿಯ ಒಂದು ಜನಕ್ಕೆ ಅನುಕೂಲ ಆಗುವಂಥ ವಿಡಿಯೋಗಳನ್ನ ಆಲ್ರೆಡಿ ಅಲ್ಲಿ ಮಾಡಿ ಹಾಕಿದ್ದೀನಿ, ಮತ್ತು ಮುಂದಿನ ದಿನಗಳಲ್ಲಿ ಇದೇ ರೀತಿಯ ವಿಡಿಯೋಗಳನ್ನ ಅಲ್ಲಿ ಕೂಡ ನೀವು ನೋಡ್ಬೋದು. ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಿರ್ಬೋದು, ಒಂದು ಪಶುಸಂಗೋಪನೆ ಆಗಿರ್ಬೋದು ಮತ್ತು ಡೈರಿ ಫಾರ್ಮ್ ಹೌಸ್ ಆಗಿರ್ಬೋದು, ಇದು ಒಂದು ಕೃಷಿ ಚಟುವಟಿಕೆಗಳಲ್ಲಿ ಇದು ಒಂದು ಆಗಿದೆ ಅಂತಲೇ ಹೇಳ್ಬೋದು. ಹಾಗೂ ಅದೇ ರೀತಿಯಾಗಿ ಭಾಳಷ್ಟು ಒಂದು ರೈತರು ಒಂದು ಪಶುಸಂಗೋಪನೆ ಆಗಿರ್ಬೋದು ಮತ್ತು ಡೈರಿ ಫಾರ್ಮ್ ಹೌಸನ್ನು ಈಗ ಆಲ್ರೆಡಿ ಮಾಡ್ತಿದ್ದಾರೆ. ಅಂದರೆ ಇದು ಒಂದು ಅತ್ಯುತ್ತಮವಾದಂಥ ಲಾಭ ಇರುವಂಥ ಒಂದು ಉದ್ಯಮ ಅಂತ ಹೇಳ್ಬೋದು. ಹಾಗೂ ಅದೇ ರೀತಿಯಾಗಿ ಇದರಲ್ಲಿ ಭಾಳಷ್ಟು ಒಂದು ನಷ್ಟ ಏನು ರೈತರು ಅನುಭವಿಸೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಸರ್ಕಾರ ಯಾವ ರೀತಿ ಒಂದು ಈ ಒಂದು ಪಶುಸಂಗೋಪನೆ ಆಗಿರ್ಬೋದು ಮತ್ತು ಡೈರಿ ಫಾರ್ಮ್ ಹೌಸನ್ನು ಮಾಡೋಕ್ಕೆ 7 ಲಕ್ಷದವರೆಗೆ ಸಾಲ ಕೊಡುತ್ತೆ ಅನ್ನೋದನ್ನು ನಾವು ಇಲ್ಲಿ ನೋಡೋಣ. ಅಂದರೆ ಒಂದು ಏನು ರೈತರು ಇರ್ತಾರೆ, ಒಂದು 10 ಎಮ್ಮೆಗಳನ್ನು ಒಳಗೊಂಡಂಥ ಒಂದು ಡೈರಿ ಫಾರ್ಮ್ ಹೌಸನ್ನು ಓಪನ್ ಮಾಡಿದರೆ ಸರ್ಕಾರದವರು 7 ಲಕ್ಷದವರೆಗೆ ಇಲ್ಲಿ ಸಾಲವನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗೂ ಅದೇ ರೀತಿಯಾಗಿ ಇಲ್ಲಿ ಯಾವ ರೀತಿ ಸಬ್ಸಿಡಿ ಸಿಗುತ್ತೆ ಅನ್ನೋದನ್ನು ನಾವು ನೋಡೋದಾಯ್ತಪ್ಪ ಅಂತಂದರೆ, ಮಹಿಳೆಯರು ಏನಾದರೂ ಡೈರಿ ಫಾರ್ಮ್ ಹೌಸನ್ನು ಓಪನ್ ಮಾಡಿದರೆ ಅಥವಾ SC ವರ್ಗಕ್ಕೆ ಸಂಬಂಧಪಟ್ಟಂಥ ಒಂದು ಜನಾಂಗದವರು ಏನಿರ್ತಾರೆ ಅಂಥವರು ಒಂದು ಡೈರಿ ಫಾರ್ಮ್ ಹೌಸನ್ನು ಒಂದು ಓಪನ್ ಮಾಡಿದರೆ ಅಂಥವರಿಗೆ ಇಲ್ಲಿ 33% ಸಬ್ಸಿಡಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೂ ಅದೇ ರೀತಿಯಾಗಿ ಒಂದು ಸಾಮಾನ್ಯ ವರ್ಗದ ಜನರು ಏನಿರ್ತಾರೆ ಅಂಥವರು ಒಂದು ಈ ಒಂದು ಡೈರಿ ಫಾರ್ಮ್ ಹೌಸನ್ನು ಓಪನ್ ಮಾಡಿದರೆ ಅಂಥವ್ರಿಗೆ 25% ಇಲ್ಲಿ ಸಬ್ಸಿಡಿ ಸಿಗುತ್ತಂತಲೇ ಹೇಳ್ಬೋದು. ಹಾಗೂ ಅದೇ ರೀತಿಯಾಗಿ ಯಾವ ಒಂದು ರೈತರು ಒಂದು ಡೈರಿ ಫಾರ್ಮ್ ಹೌಸನ್ನು ಓಪನ್ ಮಾಡಬೇಕಂತ ಇರ್ತಾರೋ ಅಂಥವರು ಒಂದು 7 ಲಕ್ಷದವರೆಗೆ ಒಂದು ಸಾಲಕ್ಕೆ ಅರ್ಜಿ ಹಾಕಿದ ನಂತರ ಒಂದು ಸ್ಯಾಂಕ್ಷನ್ ಆದಮೇಲೆ ಇಲ್ಲಿ ಏನಪ್ಪ ಅಂತಂದರೆ ಒಂದು 7 ಲಕ್ಷಕ್ಕೆ 10%ನಷ್ಟು ಒಂದು ಠೇವಣಿಯನ್ನು ಬ್ಯಾಂಕ್ನಲ್ಲಿ ಅರ್ಜಿದಾರರು ಇಡಬೇಕಾಗುತ್ತೆ. ಒಂದು 10% ಠೇವಣಿಯನ್ನು ಇಟ್ಟ ನಂತರ ಏನಿದೆ ಇನ್ನು ಉಳಿದಂಥ 90% ಏನಿದೆ ಸರ್ಕಾರದ ಕಡೆಯಿಂದ ಒಂದು ಲೋನು ಸ್ಯಾಂಕ್ಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೂ ಅದೇ ರೀತಿಯಾಗಿ ಒಂದು ಯಾರು ಅರ್ಜಿದಾರರ ಒಂದು ಅಕೌಂಟ್ ಇರುತ್ತೆ ಅವರ ಒಂದು ಅಕೌಂಟಿಗೆ ಸಬ್ಸಿಡಿ ಅಮೌಂಟ್ ಕೂಡ ಇಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೂ ಅದೇ ರೀತಿಯಾಗಿ ಒಂದು ರೈತರು ಒಂದು ಡೈರಿ ಫಾರ್ಮ್ ಹೌಸನ್ನು ನೀವು ಓಪನ್ ಮಾಡಬೇಕಂತಿದ್ರೆ ಅಂದರೆ 1 ಲಕ್ಷಕ್ಕಿಂತ ಹೆಚ್ಚು ನೀವು ಸಾಲವನ್ನು ಪಡಿತಾ ಇದ್ದರೆ ಇಲ್ಲಿ ಏನೆಲ್ಲ ದಾಖಲಾತಿಗಳು ರೈತರು ಒಂದು ಇಲ್ಲಿ ಕೊಡಬೇಕಾಗುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಇಲ್ಲಿ ರೈತರು 1 ಲಕ್ಷಕ್ಕಿಂತ ಹೆಚ್ಚು ಸಾಲವನ್ನು ಒಂದು ಈ ಯೋಜನೆ ಅಡಿಯಲ್ಲಿ ಪಡಿತಾ ಇದ್ದರೆ ಅವರು ಒಂದು ತಮ್ಮ ಒಂದು ಜಮೀನಿಗೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಗಳು ಇಲ್ಲಿ ಕೊಡಬೇಕಾಗುತ್ತೆ. ಹಾಗೂ ಅದೇ ರೀತಿಯಾಗಿ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ನ ಕೊಡಬೇಕಾಗುತ್ತೆ, ಮತ್ತು ವೋಟರ್ ID ಕಾರ್ಡು ಬೇಕಾಗುತ್ತೆ, ಮತ್ತು ಅದೇ ರೀತಿಯಾಗಿ ಒಂದು ಏನು ಡೈರಿ ಫಾರ್ಮ್ ಹೌಸ್ಗೆ ಸಂಬಂಧಪಟ್ಟಂಥ ಒಂದು ಯೋಜನಾ ವರದಿಯನ್ನು ರೆಡಿ ಮಾಡಬೇಕಾಗುತ್ತೆ, ಮತ್ತು ಕೆಲವೊಂದು ಫೋಟೋಗಳನ್ನ ಅಂದರೆ ಡೈರಿ ಫಾರ್ಮ್ ಹೌಸನ್ನು ರೆಡಿ ಮಾಡುವಂಥ ಒಂದು ಫೋಟೋಗಳು ಇಲ್ಲಿ ಇಷ್ಟು ದಾಖಲಾತಿಗಳು ಬೇಕಾಗ್ತವೆ ಅಂತಲೇ ಹೇಳ್ಬೋದು. ಹಾಗೂ ಕೊನೆಯದಾಗಿ ಒಂದು ರೈತರು ಡೈರಿ ಫಾರ್ಮ್ ಹೌಸನ್ನು ಓಪನ್ ಮಾಡಬೇಕಂದ್ರೆ ಒಂದು ಸಾಲವನ್ನು ಪಡಿಬೇಕಂತಂದರೆ ಅರ್ಜಿ ಯಾವ ರೀತಿ ಎಲ್ಲಿ ಸಲ್ಲಿಸ್ಬೇಕು ಅನ್ನೋದನ್ನು ನಿಮಗೆ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅಂದರೆ ಇಲ್ಲಿ ನಿಮಗೆ ನೋಡ್ತಿರ್ಬೋದು, ಡೈರೆಕ್ಟಾಗಿ ವಾಣಿಜ್ಯ ಬ್ಯಾಂಕ್ಗಳು ಏನಿರ್ತವೆ, ಮತ್ತು ಪ್ರಾದೇಶಿಕ ಬ್ಯಾಂಕ್ಗಳು ಏನಿರ್ತವೆ, ರಾಜ್ಯ ಸಹಕಾರಿ ಬ್ಯಾಂಕ್ಗಳು ಏನಿರ್ತವೆ, ಮತ್ತು ರಾಜ್ಯ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ಗಳೇನಿರ್ತವೆ ಅಲ್ಲಿ ಹೋಗಿ ಈ ಒಂದು ಡೈರಿ ಫಾರ್ಮ್ ಹೌಸ್ಗೆ ಸಾಲ ಪಡೆಯೋಕ್ಕೆ ಒಂದು ಅರ್ಜಿ ಸಿಗುತ್ತೆ. ಆ ಒಂದು ಫಾರಮನ್ನು ಫುಲ್ಫಿಲ್ ಮಾಡಿ ಅದ್ರ ಜೊತೆಗೆ ನಾನು ಹೇಳಿದಂಥ ಒಂದು ಡಾಕ್ಯುಮೆಂಟ್ಗಳು ಏನು ವೋಟರ್ ID ಕಾರ್ಡ್ ಆಗಿರ್ಬೋದು, ಜಮೀನಿನ ದಾಖಲಾತಿಗಳು ಆಗಿರ್ಬೋದು, ಮತ್ತು ಈ ಒಂದು ಯೋಜನಾ ವರದಿ ಆಗಿರ್ಬೋದು, ಇತರೆ ಡಾಕ್ಯುಮೆಂಟ್ಗಳು ಏನಿದೆ ಪಾಸ್ಪೋರ್ಟ್ ಸೈಜ್ ಫೋಟೋ ಆಗಿರ್ಬೋದು, ಇವೆಲ್ಲ ಒಂದು ಅಟ್ಯಾಚ್ ಮಾಡಿ ಆ ಒಂದು ಬ್ಯಾಂಕ್ನಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ.